ಗಿರಿಜಾ ಸರ್ಜಿಕಲ್ಸ್ ಅಲ್ಲಿ ಏನು ಅಂತಂದ್ರೆ ನಿಮಗೆ ಮೆಡಿಕಲ್ ಎಕ್ವಿಪ್ಮೆಂಟ್ಸ್ ಗಳು ರೆಂಟ್ ಅಲ್ಲಿ ಸಿಗುವಂಥದ್ದು, ಅಂದ್ರೆ ಬಾಡಿಗೆಗೆ ಸಿಗುವಂಥದ್ದು. ಲೈಕ್ ಫಾರ್ ಎಕ್ಸಾಂಪಲ್, ಇಲ್ಲಿ ನಾನು ಕೂತಿರೋದು ಈ ಹಾಸ್ಪಿಟಲ್ ಕಾಟ್ ಇದೆಯಲ್ಲ, ಇದು ಸಹಿತ ನಿಮಗೆ ಬಾಡಿಗೆಗೆ ಸಿಗುತ್ತೆ. ಇತ್ತೀಚೆಗೆ ಕ್ಯಾನ್ಸರ್ ರೋಗಿಗಳು ನಮಗೆ ಸ್ವಲ್ಪ ಜಾಸ್ತಿ ಇವೆ ನೋಡೋದಕ್ಕೆ ಸಿಗ್ತಾರೆ. ಏನಾಗುತ್ತೆ, ಸಾಮಾನ್ಯವಾಗಿ ಆಸ್ಪತ್ರೆಯಲ್ಲಿ ಡಾಕ್ಟರ್ಸ್ ಹೇಳ್ತಾರೆ ಇಲ್ಲ ಮನೆಗೆ ಕರ್ಕೊಂಡು ಹೋಗಿ ಅಲ್ಲೇ ಅವರಿಗೆ ಆರೈಕೆ ಮಾಡಿ ಅಂತ. ಆದರೆ ಮನೆಗೆ ಕರ್ಕೊಂಡು ಬಂದಾಗ ಅವರಿಗೆ ಆರೈಕೆ ಮಾಡೋದಕ್ಕೆ ಬೇರೆ ಥರದ ಕೆಲವು ಅನುಕೂಲತೆಗಳೆಲ್ಲ ಬೇಕಾಗುತ್ತೆ. ಈ ಥರದ ಬೆಡ್ ಬೇಕು, ಅಥವಾ ಆಕ್ಸಿಜನ್ ಕಾನ್ಸಂಟ್ರೇಟರ್ಸ್ ಬೇಕು, ಅಥವಾ ಸಕ್ಷನ್ ಮೆಷಿನ್ಸ್ ಬೇಕಾಗ್ಬೋದು. ಇದೆಲ್ಲವೂ ಕೂಡ ನಾವು ಪರ್ಚೇಸ್ ಮಾಡೋದಕ್ಕೆ ಹೋದರೆ ಎಷ್ಟಾಗುತ್ತೆ, ಲಕ್ಷಗಟ್ಟಲೆ ಆಗುತ್ತೆ. ಆದರೆ ಇಲ್ಲಿ ನಿಮಗೆ ಈ ಎಲ್ಲ ಮೆಷಿನ್ಸ್ಗಳು ಬಾಡಿಗೆಗೆ ಸಿಗ್ತದೆ. ನೋಡಿ, ಇದು ಆಕ್ಸಿಜನ್ ಕಾನ್ಸಂಟ್ರೇಟರ್ ಅಂತ. ಇಲ್ಲಿ ಇದರ ಆ್ಯಕ್ಚುಯಲ್ ಬೆಲೆ 75,000 ರೂಪಾಯಿ, ಬಟ್ ನೀವು ಇಲ್ಲಿ ಪರ್ಚೇಸ್ ಮಾಡೋದಾದರೆ ಇದು ನಿಮ್ಗೆ 50,000 ರೂಪಾಯಿ ಸಿಗ್ತದೆ. ಆದರೆ ಕೆಲವು ಪೇಷಂಟ್ಸ್ಗಳಿಗೆ ಇದು ಲಾಂಗ್ ರನ್ನಲ್ಲಿ ಬೇಕಾಗೋದಿಲ್ಲ, 1 ತಿಂಗಳು 2 ತಿಂಗಳು ಬೇಕಾಗುತ್ತೆ. ಆವಾಗ ಆನ್ ಎ ಡೈಲಿ ಬೇಸಿಸ್ ನೀವು ಜಸ್ಟ್ 150 ರೂಪಾಯಿ ಕೊಟ್ಟು ಇದನ್ನು ಇಲ್ಲಿಂದ ಖರೀದಿ ಮಾಡಬಹುದು, ಆಮೇಲೆ ವಾಪಸ್ ತಂದು ಕೊಡಬಹುದು. ನೆಕ್ಸ್ಟ್, ಈ ವೀಲ್ ಚೇರನ್ನು ನೀವು ನೋಡ್ತಾ ಇದ್ದೀರಿ. ವೀಲ್ ಚೇರಲ್ಲೂ ಸಾಕಷ್ಟು ಥರದ ಬೇರೆ ಬೇರೆ ಥರದ ವೀಲ್ ಚೇರ್ಸ್ಗಳು ನಿಮಗೆ ನೋಡೋದಕ್ಕೆ ಸಿಗ್ತವೆ. ಇದನ್ನು ನೀವು ಖರೀದಿ ಮಾಡೋದಾದರೆ ಇದಕ್ಕೆ ರೇಟ್ ಬೇರೆನೇ ಇದೆ. ಫಾರ್ ಎಕ್ಸಾಂಪಲ್, ಇಲ್ಲಿರುವಂಥ ವೀಲ್ ಚೇರ್ ನೀವು ನೋಡ್ತಾ ಇದಕ್ಕೆ 10,000 ರೂಪಾಯಿ, ಆದರೆ ನೀವು ಇದನ್ನು ಪರ್ಚೇಸ್ ಮಾಡೋದಾದ್ರೆ ಇದಕ್ಕೆ 1,500 ರೂಪಾಯಿ ಆಗುತ್ತೆ. ರೆಂಟೆಡ್ ಬೇಸಿಸ್ ಮೇಲೆ ನೀವು ಇದನ್ನು ಹೈಯರ್ ಮಾಡೋದಾದರೆ 5,000 ರುಪೀಸ್ ಡೆಪಾಸಿಟ್ ಇಟ್ಟು 75 ರೂಪಾಯಿ ಡೈಲಿ ರೆಂಟ್ ನೀವು ಕೊಡ್ಬೋದು. ಆ 5,000 ರುಪೀಸ್ ನೀವು ವಾಪಸ್ ತಂದು ಕೊಟ್ಟಾಗ ನಿಮಗೆ ಡೆಪಾಸಿಟ್ ರೀಫಂಡ್ ಆಗುತ್ತೆ. ಇನ್ನು ಈ ಸಕ್ಷನ್ ಮೆಷಿನಲ್ಲಿ ಕಫ ಎಲ್ಲ ಕಟ್ಟಿ ಗಟ್ಟಿ ಆದರೆ ಇಲ್ಲಿಂದ ಕಫ ಹೊರಗಡೆ ತೆಗಿಬೇಕು ಅಂತ ಇರ್ತದೆ. ಇದು ಮುಂಚೆ ಎಲ್ಲ ಡಾಕ್ಟರ್ಸ್ ಹತ್ರ ಹೋಗಬೇಕಾಗಿತ್ತು, ಆದರೆ ಇದು ಮನೆಯಲ್ಲೇ ನೀವು ಇದನ್ನು ಬಳಸ್ಬೋದು. ಇದು ಹೇಗೆ ಬಳಸ್ಬೋದು, ಇಲ್ಲಿ ಟ್ರೈನ್ಡ್ ಸ್ಟಾಫ್ ನಿಮಗೆ ಹೇಳ್ಕೊಡ್ತಾರೆ. ಈ ಸಕ್ಷನ್ ಮೆಷಿನನ್ನು ನೀವು ಗಮನಿಸೋದಾದರೆ ಇದಕ್ಕೆ ಆ್ಯಕ್ಚುಯಲ್ ಬೆಲೆ 8,500 ರುಪೀಸ್, ಆದರೆ ನೀವು ಇಲ್ಲಿ ಪರ್ಚೇಸ್ ಮಾಡೋದಾದರೆ 5,000 ರೂಪಾಯಿಗೆ ನಿಮಗೆ ಸಿಗ್ತದೆ. ಆನ್ ಎ ಡೈಲಿ ಬೇಸಿಸ್ ನೀವು ರೆಂಟಲ್ಲಿ ನೀವು ಖರೀದಿ ಮಾಡೋದಾದರೆ ಇದಕ್ಕೆ 75 ರೂಪಾಯಿ ಕೊಡ್ಬೋದು. ಸ್ವಲ್ಪ ಭಾರ ಇದೆ, ಆದರೆ ತೋರಿಸ್ತೀನಿ ನೋಡಿ. ಕೆಲವು ಐಟಮ್ಸ್ಗಳು ಲೈಕ್ ಫಾರ್ ಎಕ್ಸಾಂಪಲ್ ಕಾಟ್ ಆಗಿರ್ಬೋದು, ಅಥವಾ ಈ ಥರದ ಸಕ್ಷನ್ ಮೆಷಿನ್ ಆಗಿರ್ಬೋದು, ಅಥವಾ ಆಕ್ಸಿಜನ್ ಕಾನ್ಸಂಟ್ರೇಟ್, ಇದೆಲ್ಲವೂ ಕೂಡ ಒಂದು ವೇಳೆ ಪೇಷಂಟ್ ರಿಕವರ್ ಆದರೂ ನೀವು ತೊಗೊಂಡೋಗಿದ್ರೆ 1 ತಿಂಗಳು ಅಥವಾ 2 ಅಥವಾ 3 ತಿಂಗಳಲ್ಲಿ ನೀವು ಪರ್ಚೇಸ್ ಮಾಡಿದ್ದೆ ಅವ್ರು ರಿಕವರ್ ಆದರೆ ನಿಮ್ಗೆ ಅದರ ಅವಶ್ಯಕತೆ ಇಲ್ಲ, ಇಲ್ಲಿ ಬಂದರೆ ಬೇರೆಯವ್ರಿಗೆ ಯಾರಿಗೋ ಅದರದ್ದು ಉಪಯೋಗ ಇರ್ತದೆ ಅಂತಾದಾಗ ಅದನ್ನು ನೀವು ವಾಪಸ್ ತಂದು ಕೊಟ್ಟು ಆ ಕಂಡೀಷನನ್ನು ನೋಡಿಕೊಂಡು ಅಲ್ಲಿ ಬೈಬ್ಯಾಕ್ ಸಿಸ್ಟಮ್ ಕೂಡ ಇಲ್ಲಿ ನಡೀತದೆ. ಸೊ ಇಷ್ಟೆಲ್ಲ ಸ್ಪೆಷಾಲಿಟಿ ಇರುವಂತಹ ಗಿರಿಜಾ ಹೆಲ್ತ್ ಕೇರ್ ಆ್ಯಂಡ್ ಸರ್ಜಿಕಲ್ಸ್ಗೆ ನೀವು ಒಂದು ಸಲ ಭೇಟಿ ಕೊಟ್ಟರೆ ನಿಮಗೆ ಇನ್ನೂ ಹೆಚ್ಚಿನ ಇನ್ಫಾರ್ಮೇಷನ್ ಸಿಗುತ್ತೆ.